ಕೃಷ್ಣ, ನನಗೆ ತುಂಬ ಒಂಟಿಯಾಗಿರುವಂತೆ ಅನಿಸುತ್ತಿದೆ. ನೀನು ಒಂಟಿಯಲ್ಲ. ನೀನು ಮೌನವಾಗಿರುವಾಗ ನಾನು ನಿನ್ನ ಹೃದಯದೊಳಗೆ ಮಾತನಾಡುತ್ತಿದ್ದೇನೆ. ನಾನು ತುಂಬ ಅಳುತ್ತಿದ್ದೇನೆ ಕೃಷ್ಣ, ಯಾರಿಗೂ ಗೊತ್ತಿಲ್ಲ. ಜಗತ್ತು ನೋಡದ ಕಣ್ಣೀರನ್ನು ನಾನು ಎಣಿಸುತ್ತೇನೆ. ನಿನ್ನ ಪ್ರತಿಯೊಂದು ನೋವು ನನಗೆ ಗೊತ್ತು. ಯಾಕೆ ನನ್ನ ಜೀವನ ಇಷ್ಟೊಂದು ಕಷ್ಟವಾಗುತ್ತಿದೆ ಕೃಷ್ಣ? ನಿನ್ನ ಆತ್ಮ ಬಲಿಷ್ಠವಾಗಿರುವುದರಿಂದ ನೀನು ಈ ಪರೀಕ್ಷೆಗಳನ್ನು ಎದುರಿಸುವ ಶಕ್ತಿ ಹೊಂದಿದ್ದೀಯಾ. ನಾನು ಯಾರನ್ನಾದರೂ ತುಂಬ ಹಚ್ಚಿಕೊಂಡು ಬಿಡ್ತೀನಿ ಕೃಷ್ಣ. ಪ್ರೀತಿ ಸುಂದರ, ಆದರೆ ಅತಿಯಾದ ಬಂಧ ನೋವನ್ನು ಕೊಡುತ್ತದೆ. ನಿನ್ನ ಹೃದಯವನ್ನು ಕಾಪಾಡು. ಅವರು ನನ್ನನ್ನು ಬಿಟ್ಟು ಹೋದರು ಕೃಷ್ಣ. ನಿನ್ನ ಜೀವನದಲ್ಲಿ ಉಳಿಯದವರು ನಿನ್ನವರೇ ಅಲ್ಲ. ನಿನ್ನವರು ಎಂದಿಗೂ ನಿನ್ನಿಂದ ದೂರವಾಗುವುದಿಲ್ಲ. ನನ್ನನ್ನು ಯಾರೂ ಅರ್ಥ ಮಾಡಿಕೊಳ್ಳುವುದಿಲ್ಲ ಕೃಷ್ಣ. ನನ್ನನ್ನು ನೆನಪು ಮಾಡು. ನಾನು ನಿನ್ನ ಹೃದಯವನ್ನು ಓದುತ್ತೇನೆ. ನಾನು ತುಂಬ ದುರ್ಬಲ ಅನಿಸುತ್ತಿದೆ ಕೃಷ್ಣ. ಅಳುವವರು ದುರ್ಬಲ ಅಲ್ಲ, ಅವರು ತುಂಬ ಹೃದಯದಿಂದ ಬದುಕುವವರು. ನನ್ನ ಮನಸ್ಸು ತುಂಬ ಗೊಂದಲವಾಗಿದೆ ಕೃಷ್ಣ. ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕಾಗಿಲ್ಲ. ಕೆಲವೊಮ್ಮೆ ಶಾಂತಿ ಸಾಕು. ನಾನು ಮತ್ತೆ ಸಂತೋಷವಾಗಿರ್ತೀನಾ ಕೃಷ್ಣ? ಖಂಡಿತ. ಈ ಕತ್ತಲೆ ಕೇವಲ ಒಂದು ಹಂತ. ಬೆಳಕು ಬಂದೇ ಬರುತ್ತೆ. ಅವರನ್ನು ತುಂಬ ನೆನಪು ಮಾಡಿಕೊಳ್ಳುತ್ತಿದ್ದೇನೆ ಕೃಷ್ಣ. ನೆನಪುಗಳು ಬರೋದು ಸಹಜ, ಆದರೆ ನಿನ್ನ ಶಾಂತಿಯನ್ನು ಕಳೆದುಕೊಳ್ಳಬೇಡ. ನನ್ನ ಹೃದಯ ಒಡೆದಂತಾಗಿದೆ ಕೃಷ್ಣ. ಒಡೆದ ಹೃದಯದಲ್ಲೇ ಹೊಸ ಬೆಳಕು ಹುಟ್ಟುತ್ತದೆ. ನೀನು ಇನ್ನಷ್ಟು ಬಲವಾಗುತ್ತೀಯಾ. ನಾನು ತುಂಬ ದಣಿದಿದ್ದೇನೆ ಕೃಷ್ಣ. ಸ್ವಲ್ಪ ವಿಶ್ರಾಂತಿ ತೆಗೆದುಕೋ. ಎಲ್ಲವನ್ನೂ ನೀನೇ ಹೊತ್ತುಕೊಳ್ಳಬೇಕಾಗಿಲ್ಲ. ನಾನಿದ್ದೇನೆ. ಯಾರಾದರೂ ನನ್ನನ್ನು ನಿಜವಾಗಿ ಪ್ರೀತಿಸ್ತಾರಾ ಕೃಷ್ಣ? ನಿನ್ನ ಆತ್ಮದ ಮೌಲ್ಯವನ್ನು ಅರಿಯುವವರು ಬರುತ್ತಾರೆ. ಆತನಿಗೆ ನೀನಷ್ಟೇ ಸಾಕು. ನಾನು ಯಾಕೆ ಇಷ್ಟು ಭಾವನಾತ್ಮಕವಾಗಿದ್ದೇನೆ ಕೃಷ್ಣ? ಅದು ನಿನ್ನ ದುರ್ಬಲತೆಯಲ್ಲ, ಅದು ನಿನ್ನ ಹೃದಯದ ಸೌಂದರ್ಯ.